ನಮಸ್ಕಾರ, ಭುವನೇಶ್ವರಿ ಎ ಟು ಝೆಡ್ ಚಾನೆಲ್ಗೆ ನಿಮಗೆ ಸುಸ್ವಾಗತ. ಇಂದಿನ ನಮ್ಮ ವಿಶೇಷ ವಿಷಯದೊಂದಿಗೆ ನಿಮ್ಮ ಮುಂದೆ ಹಾಜರಾಗಿದ್ದೇವೆ. ವಿಷಯ ಯಾವುದು ಎಂದು ತಿಳಿಯಲು ನಮ್ಮೊಂದಿಗೆ ಕೊನೆಯವರೆಗೂ ಇರಿ. ನೀರ ಲೀಲೆ, ಜೀವದ ಗಾನ, ಪ್ರಕೃತಿ ಪಾಠ ಕೇಳಿರೆ ಜಗತ್ತಿನೊಳು ನೀರಿನ ಮಹಿಮೆಯ ಕಥನ. ಹಳೆಯುಸಿರಿನ ನುಡಿಯಂತೆ, ಭಕ್ತಿಯ ಭಾವದಂತೆ, ಪ್ರೇಮದ ಗೀತೆಯಂತೆ ನೀರು ಜಗದ ಜೀವಾಮೃತ. ಎಲ್ಲಿ ಹರಿಯಿತೋ ಅಲ್ಲಿ ಸೃಷ್ಟಿಯ ಸಂಭ್ರಮ. ಮಲೆನಾಡ ಮುಡಿಲಿ ಚಿಲುಮೆಯಾಗಿ ಉಕ್ಕಿ, ಜೋಗದ ಸಿರಿ ಹರಿವ ಶರಾವತಿಯ ಘರ್ಜನೆ. ದಕ್ಷಿಣದ ಸಿರಿಯಾಗಿ ಕಾವೇರಿಯ ವರಪ್ರಸಾದ, ಹಸಿರನು ಸೃಷ್ಟಿಸುವ ಜೀವದ ಚಿಲುಮೆಯದು. ಪಾವನವೆಂದೆನಿಸುತ್ತ ಹರಿವಳೋ ತುಂಗಭದ್ರ, ಪಾಪವ ಕಳೆವಳೋ ಜಗದ ಮಾತೆಯು ಗಂಗೆ. ಕೃಷ್ಣೆಯೋ ಮಲಪ್ರಭೆಯೋ ನೇತ್ರಾವತಿಯೋ, ಪ್ರತಿಯೊಂದು ಹನಿ, ಪ್ರತಿ ಹರಿಯುವ ಪ್ರವಾಹ, ನಿನ್ನ ಅಗಾಧ ಶಕ್ತಿ ಪ್ರಕೃತಿಯ ಅಚ್ಚರಿಯ ಕಥನ. ನೀರು ಹರಿದರೆ ಮಾನವನ ಬದುಕು, ಹೂವಾಡುವ ತೋಟ, ಸಂತಸದಿ ನಲಿಯುವ ಜೀವನ, ಕೃಷಿಯ ಅಕ್ಷಯ ಪಾತ್ರೆ. ನೀರು ಮುನಿದರೆ ಮೂರ ಬಟ್ಟೆ, ಪ್ರಳಯದ ಆಕ್ರಂದನ, ಅಣೆಕಟ್ಟು ಕುಸಿಯುತ್ತ ಎಲ್ಲವನ್ನೂ ಕೊಚ್ಚುವ ಅಬ್ಬರ. ಅಣೆಕಟ್ಟು ಕಟ್ಟಿ ನೀ ಅಹಂಗ್ ಮೆರೆದೆಯ ಮಾನವ, ಪ್ರಕೃತಿ ಕೆರಳಿದರೆ ಅಲೆಯ ಆರ್ಭಟಕ್ಕೆ ಅಲುಗುವೆಯ. ಅದೃಷ್ಟದಿ ನೀನು ಬಂಗಾಳ ಕೊಲ್ಲಿಯ ಸೇರಿ ಅಗಾಧವಾಗಿ ಹರಡಿ ನಿನ್ನ ಶಕ್ತಿ ಸಾರುವೆ. ಹರಿದರೆ ನೀ ಶಾಂತ ಮುತ್ತಿನ ಹನಿಗಳಂತೆ, ಮುನಿದರೆ ನೀರುದ್ರ ಪ್ರಳಯದ ಸುಳಿಯಂತೆ. ನೀರಿನ ಅರಿವಿರಲಿ ನಾಶಕ ನೀನಲ್ಲ, ಮನುಕುಲದ ಬದುಕಿಗೆ ನೀನೇ ಮೂಲ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಭುವನೇಶ್ವರಿ ಎ ಟು ಝೆಡ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಮತ್ತೆ ಸಿಗೋಣ, ನಮಸ್ಕಾರ. ನೀರ ಲೀಲೆ, ಜೀವದ ಗಾನ, ಪ್ರಕೃತಿ ಪಾಠ ಕೇಳಿರೆ ಜಗತ್ತಿನೊಳು ನೀರಿನ ಮಹಿಮೆಯ ಕಥನ. ಹಳೆಯುಸಿರಿನ ನುಡಿಯಂತೆ, ಭಕ್ತಿಯ ಭಾವದಂತೆ, ಪ್ರೇಮದ ಗೀತೆಯಂತೆ ನೀರು ಜಗದ ಜೀವಾಮೃತ. ಎಲ್ಲಿ ಹರಿಯಿತೋ ಅಲ್ಲಿ ಸೃಷ್ಟಿಯ ಸಂಭ್ರಮ. ಮಲೆನಾಡ ಮುಡಿಲಿ ಚಿಲುಮೆಯಾಗಿ ಉಕ್ಕಿ, ಜೋಗದ ಸಿರಿ ಹರಿವ ಶರಾವತಿಯ ಘರ್ಜನೆ. ದಕ್ಷಿಣದ ಸಿರಿಯಾಗಿ ಕಾವೇರಿಯ ವರಪ್ರಸಾದ, ಹಸಿರನು ಸೃಷ್ಟಿಸುವ ಜೀವದ ಚಿಲುಮೆಯದು. ಪಾವನವೆಂದೆನಿಸುತ್ತ ಹರಿವಳೋ ತುಂಗಭದ್ರ, ಪಾಪವ ಕಳೆವಳೋ ಜಗದ ಮಾತೆಯು ಗಂಗೆ. ಕೃಷ್ಣೆಯೋ ಮಲಪ್ರಭೆಯೋ ನೇತ್ರಾವತಿಯೋ, ಪ್ರತಿಯೊಂದು ಹನಿ, ಪ್ರತಿ ಹರಿಯುವ ಪ್ರವಾಹ, ನಿನ್ನ ಅಗಾಧ ಶಕ್ತಿ ಪ್ರಕೃತಿಯ ಅಚ್ಚರಿಯ ಕಥನ. ನೀರು ಹರಿದರೆ ಮಾನವನ ಬದುಕು, ಹೂವಾಡುವ ತೋಟ, ಸಂತಸದಿ ನಲಿಯುವ ಜೀವನ, ಕೃಷಿಯ ಅಕ್ಷಯ ಪಾತ್ರೆ. ನೀರು ಮುನಿದರೆ ಮೂರ ಬಟ್ಟೆ, ಪ್ರಳಯದ ಆಕ್ರಂದನ, ಅಣೆಕಟ್ಟು ಕುಸಿಯುತ್ತ ಎಲ್ಲವನ್ನೂ ಕೊಚ್ಚುವ ಅಬ್ಬರ. ಅಣೆಕಟ್ಟು ಕಟ್ಟಿ ನೀ ಅಹಂಗ್ ಮೆರೆದೆಯ ಮಾನವ, ಪ್ರಕೃತಿ ಕೆರಳಿದರೆ ಅಲೆಯ ಆರ್ಭಟಕ್ಕೆ ಅಲುಗುವೆಯ. ಅದೃಷ್ಟದಿ ನೀನು ಬಂಗಾಳ ಕೊಲ್ಲಿಯ ಸೇರಿ ಅಗಾಧವಾಗಿ ಹರಡಿ ನಿನ್ನ ಶಕ್ತಿ ಸಾರುವೆ. ಹರಿದರೆ ನೀ ಶಾಂತ ಮುತ್ತಿನ ಹನಿಗಳಂತೆ, ಮುನಿದರೆ ನೀರುದ್ರ ಪ್ರಳಯದ ಸುಳಿಯಂತೆ. ನೀರಿನ ಅರಿವಿರಲಿ ನಾಶಕ ನೀನಲ್ಲ, ಮನುಕುಲದ ಬದುಕಿಗೆ ನೀನೇ ಮೂಲ. ಇಲ್ಲಿಗೆ ಇಂದಿನ ನಮ್ಮ ವಿಷಯ ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಭುವನೇಶ್ವರಿ ಎ ಟು ಝೆಡ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಮತ್ತೆ ಸಿಗೋಣ, ನಮಸ್ಕಾರ.